ನಮಸ್ಕಾರ ಸ್ನೇಹಿತರೆ, ಅಂಡಮಾನ್ನ ಪೋರ್ಟ್ ಬ್ಲೇರಲ್ಲಿ 2ನೆಯ ದಿನ. ನಾವು ಬೆಳಗ್ಗೆ ಅರ್ಲಿ ಮಾರ್ನಿಂಗ್ 4:30ಗೆಲ್ಲ ಎದ್ದು ಮರೀನಾ ಪಾರ್ಕ್ ಕಡೆಗೆ ಒಂದು ಲಾಂಗ್ ವಾಕ್ ಹೊರಟ್ವಿ. ಮರೀನಾ ಪಾರ್ಕ್ ಸನ್ರೈಸ್ ವ್ಯೂ ಪಾಯಿಂಟ್. ಇಲ್ಲಿ ಅರ್ಲಿ ಮಾರ್ನಿಂಗ್ 5:15ಗೆಲ್ಲ ಸನ್ರೈಸ್ ಆಗುತ್ತೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೀವೇನಾದರೂ ಅಂಡಮಾನ್ಗೆ ಬಂದರೆ ಈ ಒಂದು ಅವಕಾಶನ ಮಿಸ್ ಮಾಡಿಕೊಳ್ಳೇಬೇಡಿ. ಈ ಸುಂದರ ಕ್ಷಣಗಳನ್ನು ನಮ್ಮ ಮೊಬೈಲ್ಗಳಲ್ಲಿ ಸೆರೆ ಹಿಡಿದು ನಾವು ನಮ್ಮ ರೂಮಿನ ಕಡೆ ದೌಡಾಯಿಸಿದ್ವಿ. ಬೇಗ ಬೇಗ ರೂಮಿಗೆ ಬಂದು ಫ್ರೆಶ್ ಅಪ್ ಆಗಿ ನಮ್ಮ ರೂಮಿನವರೇ ನಮಗೆ ಫ್ರೀ ಬ್ರೇಕ್ಫಾಸ್ಟನ್ನು ಪ್ರೊವೈಡ್ ಮಾಡಿದ್ರು, ಕಾಂಪ್ಲಿಮೆಂಟ್ರಿ ಅಂತ. ಅಲ್ಲೇ ಬ್ರೇಕ್ಫಾಸ್ಟನ್ನು ಮುಗಿಸಿ ನಮ್ಮ ಪ್ರಯಾಣ ಹೊರಟಿತು ರಾಸ್ ಐಲ್ಯಾಂಡ್ನ ಕಡೆಗೆ. ನೋಡಿ, ಇದೇ ವಾಟರ್ ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್, ಸೆಲ್ಯುಲರ್ ಜೈಲ್ನ ಆಪೋಸಿಟಲ್ಲೇ ಇದೆ. ಇಲ್ಲಿಗೆ ಬಂದು ನೀವು ಟಿಕೆಟನ್ನು ಬುಕ್ ಮಾಡಬೇಕಾಗತ್ತೆ. ನೀವು ಟಿಕೆಟನ್ನು ಬುಕ್ ಮಾಡಿದ ಮೇಲೆ ಅವರು ನಿಮಗೆ ಒಂದೊಂದು ಬೋಟನ್ನು ಅಲರ್ಟ್ ಮಾಡ್ತಾರೆ. ಒಂದು ಬೋಟಲ್ಲಿ 10 ಜನ ಇರ್ತಾರೆ. 10 ಜನಕ್ಕೆ ಒಬ್ಬ ಡ್ರೈವರ್ ನಿಮಗೆ ಫಿಕ್ಸ್ ಆಗುತ್ತೆ. ಮೊದಲು ನೀವು ಡಿಸೈಡ್ ಮಾಡಬೇಕು, ನೀವು ನಾರ್ತ್ ಬೇ ಐಲ್ಯಾಂಡ್ಗೆ ಹೋಗಬೇಕಾ ಅಥವಾ ರಾಸ್ ಐಲ್ಯಾಂಡ್ಗೆ ಅಥವಾ ನಾರ್ತ್ ರಾಸ್ 2 ಐಲ್ಯಾಂಡ್ಗೆ ಹೋಗಬೇಕಾ. ನಾರ್ತ್ ರಾಸ್ 2 ಹೋಗೋದಾದರೆ ಮೊದಲು ನೀವು ನಾರ್ತ್ ಬೇಗೆ ಹೋಗಿ ಆ ನಂತರ ಅಲ್ಲಿಂದ ರಾಸ್ಗೆ ಬರಬೇಕಾಗತ್ತೆ. ನೋಡಿ, ಈ ಫೆರಿ ನಾರ್ತ್ ಬೇ ಕಡೆ ಹೊರಟಿದೆ. ಈ ಭಾಗದಲ್ಲಿ ನಿಂತು ನೀವು ದೂರಕ್ಕೆ ನೋಡಿದ್ರೆ ಅದೇ ನಾರ್ತ್ ಬೇ ಐಲ್ಯಾಂಡ್ ದೂರದಲ್ಲಿ ಕಾಣಿಸುತ್ತೆ. ಮತ್ತು ಈ ಭಾಗದಲ್ಲಿ ನಿಂತು ನೀವು ನೋಡಿದ್ರೆ ದೂರದಲ್ಲಿ ಕಾಣಿಸ್ತಿರೋದೇ ರಾಸ್ ಐಲ್ಯಾಂಡ್. ರಾಸ್, ನಾರ್ತ್ ಬೇ ಎರಡೂ ಕೂಡ ಪೋರ್ಟ್ ಬ್ಲೇರಲ್ಲೇ ಇರುವಂತಹ ಐಲ್ಯಾಂಡ್ಗಳು. ನೋಡಿ, ಇದೇ ಅಬರ್ದೀನ್ ಜೆಟ್ಟಿ. ನೀವು ಬೋಟನ್ನು ಬುಕ್ ಮಾಡಿದ್ಮೇಲೆ ನಿಮ್ಮ ಸರದಿ ಬರೋವರೆಗೂ ಇಲ್ಲಿ ವೆಯ್ಟ್ ಮಾಡಬೇಕಾಗತ್ತೆ. ಫೆರಿ ಮತ್ತು ಬೋಟ್ ಎರಡೂ ಕೂಡ ಇಲ್ಲಿಂದನೇ ನಾರ್ತ್ ಬೇ ಮತ್ತು ರಾಸ್ ಐಲ್ಯಾಂಡ್ಗೆ ಹೊರಡುತ್ತೆ. ನಾವು ನಮ್ಮ ಕವಚಗಳನ್ನು ತೊಟ್ಕೊಂಡು ರಾಸ್ ಐಲ್ಯಾಂಡ್ ಕಡೆ ಹೊರಡೋದಕ್ಕೆ ರೆಡಿ ಆದ್ವಿ. ನಮ್ಮ ಜರ್ನಿ ಶುರು ಆಯಿತು ರಾಸ್ ಐಲ್ಯಾಂಡ್ನ ಕಡೆಗೆ. ನಿಜಕ್ಕೂ ಈ ಒಂದು ಬಂಗಾಳ ಕೊಲ್ಲಿಯಲ್ಲಿನ ಈ ಪಯಣ ತುಂಬಾ ಚೆನ್ನಾಗಿತ್ತು. ನೀಲಿ ನೀಲಿ ಬಣ್ಣದ ನೀರಿನ ಮೇಲೆ ತೇಲುತ್ತಾ ನಮ್ಮ ಪಯಣ ಸಾಗಿತ್ತು ರಾಸ್ ಐಲ್ಯಾಂಡ್ನ ಕಡೆಗೆ. ಅಂತೂ ನಮ್ಮ ಪ್ರಯಾಣ ತಲುಪಿತು ರಾಸ್ ಐಲ್ಯಾಂಡನ್ನು. ಕೇಂದ್ರ ಸರ್ಕಾರ 2018ರಲ್ಲಿ ಈ ರಾಸ್ ಐಲ್ಯಾಂಡ್ನ ಹೆಸರನ್ನು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಐಲ್ಯಾಂಡ್ ಎಂದು ಮರುನಾಮಕರಣ ಮಾಡಿದೆ. ನೋಡಿ, ಇದೆ ನೀವು ಒಳಗಡೆ ಹೋಗ್ತಿದ್ದಾಗೆ ಎಂಟ್ರೆನ್ಸಲ್ಲಿರೋದೇ ಜಪಾನೀಸ್ ಬಂಕರ್. 1942ರಲ್ಲಿ ಸೆಕೆಂಡ್ ವರ್ಲ್ಡ್ ವಾರಲ್ಲಿ ಜಪಾನಿಯರು ಬ್ರಿಟಿಷರನ್ನು ಸೋಲಿಸಿ ಈ ಒಂದು ಪ್ರದೇಶವನ್ನು ತಮ್ಮ ಅಧೀನಕ್ಕೆ ತಗೊಳ್ತಾರೆ. ಆ ಸಂದರ್ಭದಲ್ಲಿ ಜಪಾನಿಯರು ಬ್ರಿಟಿಷರನ್ನು ತಮ್ಮ ಕೈದಿಗಳನ್ನಾಗಿ ಕೂಡ ಮಾಡಿಕೊಂಡಿದ್ರಂತೆ. ಬ್ರಿಟಿಷರ ತೆಕ್ಕೆಯಿಂದ ನಮ್ಮನ್ನು ಜಪಾನಿಯರು ತಪ್ಪಿಸಿದ್ರಲ್ಲ ಅಂತ ಭಾರತೀಯರು ಅಂದ್ಕೊಳ್ಳೋ ಅಷ್ಟರಲ್ಲೇ ಜಪಾನಿಯರು ಭಾರತೀಯರನ್ನೇ ಅನುಮಾನದ ದೃಷ್ಟಿಯಿಂದ ನೋಡಿ ಭಾರತೀಯರು ಬ್ರಿಟಿಷರ ಪರವಾಗಿದ್ದಾರೆ, ಅವರಿಗೆ ವಿಷಯಗಳನ್ನು ತಲುಪಿಸ್ತಾರೆ, ಬ್ರಿಟಿಷರ ಸ್ಪೈಗಳಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಿ ಭಾರತೀಯರನ್ನು ಕೂಡ ಜಪಾನಿಯರು ಗುಂಡಿಕ್ಕಿ ಕೊಂದಿದ್ದರಂತೆ. ಅದರ ಒಂದು ಜ್ಞಾಪಕಾರ್ಥಕವಾಗಿ ಈ ಒಂದು ಪಾರ್ಕನ್ನು ನಿರ್ಮಿಸಲಾಗಿದೆ. ಜಪಾನಿಯರಿಂದ ಕೊಲ್ಲಲ್ಪಟ್ಟ 7 ಜನರ ಹೆಸರುಗಳನ್ನು ನಾವಿಲ್ಲಿ ನೋಡಬಹುದು. ಇದನ್ನು ಶಹೀದ್ ಸ್ಥಳ್ ಅಂತ ಕರೀತಾರೆ. ಇಲ್ಲಿ ನೀವು ಟಿಕೆಟನ್ನು ತಗೊಂಡು ರಾಸ್ ಐಲ್ಯಾಂಡ್ಗೆ ಎಂಟ್ರಿಯನ್ನು ಕೊಡಬಹುದು. ಟಿಕೆಟ್ ಚಾರ್ಜ್ ಬಂದು 50 ರೂಪಾಯಿಗಳು. ನಿಮಗೆ ಗೈಡ್ ಬೇಕಾದರೂ ಕೂಡ ಇಲ್ಲೇ ಬುಕ್ ಮಾಡ್ಕೋಬಹುದು. ಒಬ್ಬ ಗೈಡ್ಗೆ 300 ರೂಪಾಯಿ
ಚಾರ್ಜ್ ಆಗುತ್ತೆ. ರಾಸ್ ಐಲ್ಯಾಂಡ್ ಎಂಟ್ರಿ ಆಗ್ತಿದ್ದಾಗೆ ಅಲ್ಲೊಬ್ಬರು ಕುಲ್ಫಿ ಮಾರೋರು ಇದ್ದರು. ಅವ್ರ ಹತ್ರ ಕುಲ್ಫಿಯನ್ನು ತಗೊಂಡು ಬಿಸಿಲಿನ ಜಳಕ್ಕೆ ಇದು ಒಂದು ರೀತಿ ಸಹಾಯ ಆಯಿತು ಅಂತ ಹೇಳ್ಬೋದು. ತಿನ್ಕೊಂಡು ನಾವು ಮುಂದೆ ಹೊರಟ್ವಿ. ರಾಸ್ ಐಲ್ಯಾಂಡ್ಗೆ ನಾವು ಎಂಟ್ರಿ ಕೊಡ್ತಿದ್ದಾಗೆ ಈ ಮುದ್ದು ಮುದ್ದು ಜಿಂಕೆಗಳು ನಮ್ಮನ್ನು ಸ್ವಾಗತಿಸ್ತವೆ. ಇಡೀ ಭಾರತದಲ್ಲಿಯೇ ಜಿಂಕೆಗಳನ್ನು ಇಷ್ಟು ಹತ್ತಿರದಿಂದ ನೋಡುವ ಅವಕಾಶ ಇರೋದು ಈ ಒಂದೇ ಸ್ಥಳದಲ್ಲಿ ಅಂತ ಅನ್ಕೋತೀನಿ. ಬೇರೆಲ್ಲೂ ಇಂತಹ ಅವಕಾಶ ಇರಲಿಕ್ಕಿಲ್ಲ. ಈ ಡಿಸ್ಪ್ಲೇ ಬೋರ್ಡಿಂದ ನೀವು ಈ ಒಂದು ಐಲ್ಯಾಂಡ್ನ ಇತಿಹಾಸವನ್ನು ನೀವು ತಿಳ್ಕೋಬಹುದು. ಇದು ಸ್ಟೋರ್ ರೂಮ್. ಬ್ರಿಟಿಷರಿಗೆ ಬೇಟೆ ಆಡೋದು ಒಂದು ಮೋಜಿದ್ದಂಗೆ, ಅದು ಕೂಡ ಅವರಿಗೆ ಒಂದು ಆಟ. ಆ ಸಮಯದಲ್ಲಿ ಅವರು ಬೇಟೆಗೋಸ್ಕರ ಈ ಜಿಂಕೆಗಳನ್ನು ಇಲ್ಲಿ ಸಾಕ್ತಿದ್ರಂತೆ. ತುಂಬ ಜಿಂಕೆಗಳಿವೆ, ಕುರಿ ಮರಿಗಳ ಥರ ನಿಂತಿರುತ್ತೆ. ಯಾವ ಜಿಂಕೆ ಕೂಡ ಓಡೋಗೋದಿಲ್ಲ, ಮನುಷ್ಯರ ಜೊತೆಗೆ ನೀಟಾಗಿ ಹೊಂದ್ಕೊಳ್ಳುತ್ತೆ. ಬಟ್ ಈ ಜಿಂಕೆಗಳನ್ನು ನೋಡಿ ಅಯ್ಯೋ ಪಾಪ ಅನ್ನಿಸ್ತು. ಜಿಂಕೆಗಳಾಗಿದ್ರೇ ಚೆಂದ ಅಲ್ವಾ. ಈಗ ಮುಂದೆ ಹೋಗ್ತಿದ್ರೆ ಹಲವಾರು ಅಳಿದ ಕಟ್ಟಡಗಳು ನಮ್ಮ ಕಣ್ಮುಂದೆ ಬರ್ತಾ ಹೋಗ್ತವೆ. ಎಲ್ಲವೂ ಕೂಡ ಈ ಮರದ ಬೇರುಗಳಿಂದ ಆವೃತವಾಗಿ ಒಂದು ಹೊಸ ರೂಪವನ್ನೇ ಪಡ್ಕೊಂಡಿವೆ. ಇದು ವಾಟರ್ ಪ್ಯೂರಿಫೈ ಮಾಡುವಂತಹ ಮಿಷನರಿಗಳು. ಹೀಗೆ ಇನ್ನು ಮುಂದೆ ಹೋಗ್ತಾ ಇದ್ದಾಗೆ ನಿಮಗೆ ಹಲವಾರು ಪಳೆಯುಳಿಕೆಗಳು, ಉಳಿದ ಕಟ್ಟಡಗಳನ್ನು ನಾವಿಲ್ಲಿ ನೋಡಬಹುದು. ನಾವು ಸ್ವಲ್ಪ ದೂರ ನಡ್ಕೊಂಡು ಹೋದ್ವಿ. ಬಿಸಿಲು ಜಾಸ್ತಿ ಆಗ್ತಾಯಿತ್ತು. ಆದ್ದರಿಂದ ನಾವೇನು ಮಾಡಿದ್ವಿ, ಸ್ವಲ್ಪ ದೂರ ನಡ್ಕೊಂಡೋಗಿ ಆನಂತರ ಆಗೋದಿಲ್ಲ ಅಂದ್ಕೊಂಡು ನಾವು ಎಲೆಕ್ಟ್ರಿಕ್ ಕಾರನ್ನು ಬುಕ್ ಮಾಡ್ಕೊಂಡ್ವಿ. ನೀವು ಟ್ರೆಕ್ಕಿಂಗಲ್ಲಿ ಆಸಕ್ತಿ ಇದ್ದರೆ ನೀವು ನಡ್ಕೊಂಡೇ ಹೋಗ್ಬೋದು, ಭಾಳ ದೂರ ಏನಿಲ್ಲ. ನಾವು ಎಲೆಕ್ಟ್ರಿಕ್ ಕಾರನ್ನು ಏರಿ ಮುಂದಿನ ನಮ್ಮ ಪಯಣವನ್ನು ಮುಂದುವರಿಸಿದ್ವಿ. ಸ್ವಲ್ಪ ಮುಂದೆ ಹೋಗ್ತಿದ್ದಾಗೆ ನಮಗೆ ಚರ್ಚ್ ಸಿಕ್ತು. ಬ್ರಿಟಿಷರಿದ್ದರು ಅಂದಮೇಲೆ ಅಲ್ಲಿ ಚರ್ಚ್ ಇದ್ದೇ ಇರುತ್ತಲ್ವ. ಇದು ಯುರೋಪಿಯನ್ ಶೈಲಿಯಲ್ಲಿದೆ, ಚೆನ್ನಾಗಿದೆ ಚರ್ಚು. ಇದನ್ನು ನೋಡ್ಕೊಂಡು ಮುಂದೆ ಹೋದರೆ ಕಮಿಷನರ್ ಬಂಗ್ಲೋ, ಹೀಗೆ ಹಲವಾರು ಕಟ್ಟಡಗಳು ಸಿಗ್ತಾನೆ ಹೋಗುತ್ತೆ. ಆದರೆ ಎಲ್ಲವೂ ಕೂಡ ಅಳಿದುಳಿದ ಪಳೆಯುಳಿಕೆಗಳನ್ನು ಮಾತ್ರ ನಾವಿಲ್ಲಿ ನೋಡುತ್ತಾ ಸಾಗಬಹುದು. ಅಂದರೆ ಇವೆಲ್ಲ ಸಾಕ್ಷಿಗಳಾಗಿವೆ ನಮಗೆ, ನಮ್ಮ ದೇಶವನ್ನು ಬ್ರಿಟಿಷರು ಯಾವ ರೀತಿ ಬಳಸ್ಕೊಂಡಿದ್ರು ಮತ್ತು ನಮ್ಮವರನ್ನು ಹೇಗೆ ಹಿಂಸಿಸಿದ್ರು ಅನ್ನೋದಕ್ಕೆ ಇವೆಲ್ಲವೂ ಕೂಡ ಮೂಕ ಸಾಕ್ಷಿಗಳಾಗಿ ನಿಂತಿವೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಆದರೂ ಕೂಡ ಬ್ರಿಟಿಷರು ತಾವು ಇರೋದಕ್ಕೆ ಎಷ್ಟು ಒಳ್ಳೊಳ್ಳೆ ಜಾಗಗಳನ್ನು ಆಯ್ಕೆ ಮಾಡಿಕೊಂಡಿದ್ರು ಅನ್ನೋದಕ್ಕೆ ಈ ಒಂದು ರಾಸ್ ಐಲ್ಯಾಂಡ್ ಉತ್ತಮ ಸಾಕ್ಷಿಯಾಗಿದೆ. ಇಲ್ಲಿವರೆಗೂ ನಮಗೆ ಎಲೆಕ್ಟ್ರಿಕ್ ಕಾರ್ ಡ್ರಾಪ್ ಮಾಡುತ್ತೆ. ಇಲ್ಲಿಂದ ನಾವು ಮೆಟ್ಲು ಇಳ್ಕೊಂಡು ಫೆರಾರ್ ಬೀಚ್ ಕಡೆ ಹೋಗಬೇಕು. ಅಷ್ಟು ಏನು ಮೆಟ್ಲಿಲ್ಲ, ಒಂದು 100-200 ಮೆಟ್ಟಿರ್ಬೋದೇನೋ ಅಷ್ಟೇ. ಬಟ್ ಚೆನ್ನಾಗಿದೆ. ಈ ಒಂದು ನಡೆದುಕೊಂಡು ಹೋಗುವಂತಹ ದಾರಿ ತುಂಬಾ ಚೆನ್ನಾಗಿದೆ. ಹಸಿರಿನ ಮಧ್ಯೆ ನೀಲಿ ನೀರನ್ನು ದೂರದಲ್ಲಿ ನೋಡ್ತಾ ಆರಾಮಾಗಿ ನಾವು ಅಲ್ಲಿ ಸೇರಬಹುದು. ಇದನ್ನು ನೋಡಿದ ಒಂದು ಕ್ಷಣ ನಿಜಕ್ಕೂ ಮೈ ಮರ್ತಂತೆ ಆಗಿಬಿಡ್ತು. ಈ ಸೌಂದರ್ಯಕ್ಕೆ ಮಾರು ಹೋದಂತಹ ಬ್ರಿಟಿಷರು ಇಲ್ಲಿ ನಗರವನ್ನು ನಿರ್ಮಿಸಿದ್ದರಲ್ಲಿ ಖಂಡಿತ ಆಶ್ಚರ್ಯವೇ ಇಲ್ಲ.
ಇದು ಅರ್ಥಕ್ವಿಕ್ 1941ರಲ್ಲಿ ಆದಂತಹ ಭೂಕಂಪದಿಂದ ಮತ್ತು 2014ರಲ್ಲಿ ಆದಂತಹ ಸುನಾಮಿಯಿಂದ ಸ್ವಲ್ಪ ಹಾಳಾಗಿದೆ ಅಂತ ಹೇಳ್ತಾರೆ. ಬಟ್ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ನಮ್ಮ ಎಲ್ಲ ದಣಿವು ಈ ಒಂದು ಸ್ಥಳವನ್ನು ನೋಡಿದ ತಕ್ಷಣ ಮಾಯವಾಗಿ ಹೋಯಿತು.